ಅತ್ತಿಗೆ ಅಮ್ಮ ಹೇಳದೆ ತಾನೆ ಮನೆಯಲ್ಲಿ ಮನೆಯವ್ರಿಗೆಲ್ಲ ವಿಷಯ ಗೊತ್ತಾಗಿದೆ. ಇನ್ ನಿಮ್ಗೆ ಏನ್ ಮಾಡ್ಬೇಕು ಅಂತ ಮನೆಯವರ ನಿರ್ಧಾರ ಮಾಡ್ತಾರೆ. ಅತ್ತಿಗೆಮ್ಮ ಅಂತ ಬಾಯಿ ತುಂಬಾ ಪ್ರೀತಿಯನ್ನು ಕರೀತಾ ಇದ್ನಲ್ಲ, ಅತ್ತಿಗೆಮ್ಮ ಅಂದ್ರೆ ಎರಡನೇ ತಾಯಿ ಅಂತಾರೆ. ಆದ್ರೆ ನೀವು ಮಾಡಿದ್ ಏನು ಈ ಮನೆಗೆ? ಚಕ್ಕನ ನೋಡಿದ್ರೆ ಸ್ನಾನ ಮಾಡ್ಕೊಂಡು ಮುಂದೆ ಹೋಗಿ ಅಂತಾರೆ, ಆದ್ರೆ ಮನೇಲೆ ಇಂಥ ಅಪಶಕನ ಸಾಕ್ತಾ ಇದೀವಲ್ಲ ನಾವು. ನಿನ್ ಕೆಟ್ಟವಳು ಅಂತ ಗೊತ್ತಿತ್ತು, ಆದ್ರೆ ಅಪ್ಪ ಅಣ್ಣನ ನಮ್ಮನ್ನೆಲ್ಲ ಸಾಯಿಸಕ್ ಬಂದಿರೋ ರಾಕ್ಷಸಿ ಅಂತ ಗೊತ್ತಿರ್ಲಿಲ್ಲ. ದೊಡ್ಡವ್ರ ಕಂಡ್ರೆ ಗೌರವ ಕೊಡು ಅಂತ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ, ಆದ್ರೆ ನಿನ್ನಂತ ಪಾಪಿಗಳು ಕಂಡಾಗ ಬಡ್ದು ಹಾಕು ಅಂತ ನಮ್ ಚಾರು ಅದಕ್ಕೆ ಹೇಳ್ಕೊಟ್ಟಿದ್ದಾರೆ. ಶ್ರುತಿ, ಮನೆಗ್ ಬಂದಿರೋ ಸೊಸೆನ ಸ್ವಂತ ಮಗಳು ಅನ್ಕೊಂಡು ಹುಡ್ಕೇನೇ ತಪ್ಪು ಮಾಡಿದ್ರು ಹುಡುಕ್ತಿಂದೆ ಬುದ್ಧಿ ಹೇಳ್ತಾ ಇದ್ದೆ. ಏನೇ ಮಾಡಿದ್ರು ನಿನ್ನ ಕ್ಷಮಿಸ್ಬಿಡ್ತಾ ಇದ್ದೆ, ಆದ್ರೆ ನೀನು ತಾಳನೇ ತೆಗಿಯಕ್ ನೋಡಿದ್ಯಾ? ತಾಳಿನ ಮುಟ್ಟಿದ್ರೆ ಹೆಂಡತಿ ಕಾಳಿ ಆಗ್ತಾಳೆ, ಮಕ್ಕಳನ್ನ ಮುಟ್ಟಿದ್ರೆ ತಾಯಿ ರಣ ಚಂಡಿ ಆಗ್ತಾಳೆ. ಅಯ್ಯೋ, ನೀನ್ ನಮ್ ಮನೇಲಿ ಇರೋಕ್ ಲಾಯಕ್ಕಿಲ್ಲ, ಹೊರಟೋಗು ಮನೆ ಬಿಟ್ಟು ಹೊರಟೋಗು. ಅಲ್ಲ ಇಲ್ಲ, ನನ್ ಕಣ್ಣು ಮತ್ತೆ ನಿಂತ್ಕೋಬೇಡ. ಅಲ್ಲಿ ನಿನ್ ಪಾರ್ಟ್ನರ್ ಇದ್ದಾಳಲ್ಲ, ಅವಳನ್ನ ನಮ್ಮ ಅಪ್ಪ ಆಚೆ ಹಾಕಿದಾರೆ, ನೀನು ಹೋಗಿ ಅಲ್ಲೇ ಸೇರ್ಕೋ. ಏ ಚಿಲ್ಟು, ಸರ್ವೇಶ್ ಅಲ್ಲಿ ಕಾರ್ ಸರ್ವಿಸ್ ಕೊಡ್ಬೇಕು. ಚಿಲ್ಟು, ಏ ಚಿಲ್ಟು, ಏನ್ ನೀನು ನನ್ ಮಾತಾಡ್ತಾನೆ ಇದೀನಿ ಹಾಗೆ ಹೋಗ್ತಾ ಇದೀಯಾ? ಅಲ್ಲ ಮಾಮ್, ನಿನ್ ಬಾವನ್ನೇ ಕೊಲೆ ಮಾಡ್ಸಕ್ ಟ್ರೈ ಮಾಡಿದ್ದವಳು, ಇನ್ ನಾನ್ ಯಾವ ಲೆಕ್ಕ? ನಿನ್ ಹತ್ರ ಮಾತಾಡೋಕೆ ಭಯ ಆಗ್ತಿದೆ. ನೋಡ್ರಿ, ಕಣ್ ತುಂಬ ನೋಡಿ ನೀವು ಮನೇಲಿ ಇಲ್ಲ ಅಂತ ಸುಳ್ಳು ಕತೆ ಕಟ್ಕೊಂಡು ಇವರೆಲ್ಲ ತಲೆ ನನ್ನ ಮನೆಯಿಂದ ಆಚೆ ಆಗ್ತಾ ಇದಾರೆ. ಎಲ್ರು ಸೇರ್ಕೊಂಡ್ರೆ ನಾ ಚೆನ್ನಾಗ್ ಕೊಡಿದ್ರು, ನೀವೇನದು ಬರ್ದೆ ಹೋಗಿದ್ರೆ ಎಲ್ರು ಸೇರಿ ನನ್ನ ಕೊಂದು ಬಿಟ್ಟಿರವ್ರಿ. ಯಾರು ಹೊಡೆದಿದ್ದು? ಏನ್ ವಿಷಯ ಅಂತ ನಿನಗ್ ಗೊತ್ತಿಲ್ಲಪ್ಪ. ಅಮ್ಮ, ನಾನ್ ಕೇಳ್ತಾ ಇರೋದು ಯಾರು ಹೊಡೆದಿದ್ದು ಅಂತ. ನಿಮ್ ತಂಗಿ, ನಿಮ್ ಚಾರು, ನಿಮ್ ಅಮ್ಮ ಎಲ್ರು ಸೇರ್ಕೊಂಡು ನನಗ್ ಚೆನ್ನಾಗ್ ಹೊಡೆದ್ರೆ ಇವಳಿಗೆ ಹೊಡಿಯೋಕೆ ನಿಮಗೆಲ್ಲ ಯಾರು ಅಪ್ಪಣೆ ಕೊಟ್ಟಿದ್ದು? ಅಣ್ಣ, ಇವಳು ಮಾಡಿದ್ದು ಅಪ್ಪಣೆ ಕೊಟ್ಟಿದ್ದು ಯಾರು ಅಂತ ಕೇಳಿದೆ ಅಷ್ಟೇ, ಅದು ಕೂತ್ರ ಕೊಡು. ಯಾರು ಅಂತ ಗೊತ್ತಿಲ್ಲ ಅಲ್ವಾ? ಏನು ಬರ್ತೀರಿ ಅಣ್ಣ? ಕಾಲಡಿಲಿರುತ್ತೆ, ತುಳಿತಾ ಇರ್ತೀನಿ. ಗ್ರೇಟ್, ಈ ಮಟ್ಟಕ್ಕೆ ನಿಮ್ನೆಲ್ಲ ನಂಬ್ಸಿಟ್ಟಿದಾರ? ದಿ ಗ್ರೇಟ್ ನಾರಾಯಣಾಚಾರ್ಯರು ಈ ವೈಶಾಖ ಮುಖ ನೋಡ್ಕೊಂಡು ತಪ್ಪು ಮಾಡಿಲ್ಲ ಅಂತ ಹೇಳಕ್ ಹೇಳಿ ಕೇಳ್ರಿ, ಕೇಳಿ ನಿಮ್ಮ ಅಪ್ಪನ.
ಹಿಡಿದ ಆಚೆ ಹಾಕಿದ್ರು ಇನ್ನು ಮಾತಾಡ್ಕೊಂಡು ಇಲ್ಲೇ ನಿಂತಿದ್ಯಲ್ಲೇ, ನಮ್ಮ ಅಪ್ಪನ ಬಗ್ಗೆ ಒಂದು ಮಾತಾಡಿದ್ರು ಸರಿ ಇರಲ್ಲ, ಹೋಗಿ ಆಚೆ. ಮುಚ್ಚೆ ಬಾಯ್ನ, ನನ್ನೇ ಮೊನ್ನೆ ಹುಟ್ಟಿರೋಳು ನೀನು, ನೀನ್ ನನಗ್ ಮಾತಾಡ್ತಾ ಇದ್ಯಾ? ಇಷ್ಟತ್ತು ನೀವೆಲ್ಲ ಇಷ್ಟಿಷ್ಟು ಉದ್ದ ಭಾಷಣ ಮಾಡ್ತಾ ಇದ್ರಲ್ಲ, ಆಗ ನಿಮ್ಮಪ್ಪ ನಾರಾಯಣ ಆಚಾರ್ ಗಂಟ್ಲಿಗೆ ಬೇನೆ ಬಂದಿರ್ತಾರ ಬಾಯಿ ಮುಚ್ಕೊಂಡಿದ್ರಲ್ಲ, ಯಾಕೆ ಹೇಳಿ? ತಪ್ಪ ಮಾಡಿದ್ದಕ್ಕೆ ತಾನೆ? ತಪ್ಪ ಮಾಡೋಕೆ ನಮ್ಮ ಮಾವ ನಿಮ್ಮಪ್ಪ ಅಲ್ಲ, ತು ಕಲ್ಯಾಣಿಗೆ ಬೀಳೋ ಅಂತ ತಪ್ಪು ನಮ್ಮ ಮಾವ ಯಾವತ್ತೂ ಮಾಡಕ್ ಸಾಧ್ಯ ಇಲ್ಲ. ಅದು ಈ ಮಕ್ಕಳಿಗೆ ಅವ್ರ ಅಪ್ಪನ ಮೇಲಿರೋ ನಂಬಿಕೆ. ಮೊದ್ಲು ತೊಲಗೆ ಇಲ್ಲಿಂದ. ನಾನ್ ತೊಲಗ್ಬೇಕು ಅನ್ನೋದು ನಿಮ್ ಉದ್ದೇಶ ಆಗಿದ್ರೆ ಮೊದ್ಲು ತೊಲಗ್ಬೇಕಾಗಿರೋದು ನಿಮ್ಮಪ್ಪ ಈ ನಾರಾಯಣ ಆಚಾರ್. ಯಾಕೆ ಅಂದ್ರೆ ನಿಮ್ಮಪ್ಪ ನೀವ್ ಅನ್ಕೊಂಡ್ರಷ್ಟು ಒಳ್ಳೋರಲ್ಲ. ಗಂಡನ ಬಗ್ಗೆ ಇನ್ನು ಒಂದು ಮಾತಾಡಿದ್ರು ಸುಮ್ನೆ ಇರಲ್ಲ. ನಿಮ್ ಗಂಡ ಏನ್ ಪುಣ್ಯವಂತ ಅಲ್ಲ, ಇಷ್ಟೊತ್ತು ಸುಮ್ನಿದ್ದು ನೀನೊಂದ್ ಹೆಣ್ಣು ಅಂತ ಆ ಪರಿಗಣನೆ ಇನ್ನೊಂದ್ಸತಿ ಇರಲ್ಲ. ಪೊಲುಗು ಇಲ್ಲಿಂದ. ರಾಮಾಚಾರಿ, ಆ ಮಾತನ್ನ ನಿಮ್ ಅಪ್ಪನ್ಗೂ ಹೇಳು. ನಮ್ಮಪ್ಪ ಏನ್ ತಪ್ಪು ಮಾಡಿದ್ರು ಅಂತ ಹೇಳ. ನಮ್ಮಪ್ಪ ಸುಮ್ನೆ ನಿಂತಿದಾರಂದ್ರೆ ಅವ್ರು ತಪ್ಪು ಮಾಡಿಲ್ಲ ಅಂತಾನೆ ಅರ್ಥ. ಹೌದಾ? ನಿಮ್ಮಪ್ಪ ಯಾವ ತಪ್ಪು ಮಾಡೇ ಇಲ್ವಾ? ಹಾಗಿದ್ರೆ ಸತ್ಯಭಾಮ ಯಾರು ಅಂತ ನಿಮ್ಮಪ್ಪನ್ ಕೇಳಿ. ಸತ್ಯಭಾಮ ಯಾರು ಅಂತ ಗೊತ್ತೇ ಇಲ್ಲ ಅಂತ ಮಕ್ಕಳ ಮೇಲೆ ಪ್ರಮಾಣ ಮಾಡಿ ಹೇಳಕ್ ಹೇಳಿ. ಸತ್ಯಭಾಮಗೂ ತನಗೂ ಯಾವ ಸಂಬಂಧನೂ ಇಲ್ಲ ಅಂತ ತಾಳಿ ಕಟ್ಟರು ಹೆಂಡತಿ ಮೇಲೆ ಆಣೆ ಮಾಡಕ್ ಹೇಳಿ. ಮುಚ್ಚ ಬಾಯಿ, ನಮ್ಮಪ್ಪ ಏನು ಅಂತ ನಮ್ಗೆಲ್ರಿಗೂ ಗೊತ್ತು. ನಿನ್ನಂತ ಪಾಪಿ ಬಾಯಿಂದ ನಮ್ಮಪ್ಪ ಏನು ಅಂತ ಹೇಳಿಸ್ಕೊಳ್ಳೋ ಅವಶ್ಯಕತೆ ನಮ್ಗಿಲ್ಲ. ಹೋಗಾಚ ನಡೆ. ಯಾಕೆ ಯಜಮಾನ್ರೆ, ಯಾಕೆ ಉಸಿರು ಮಾಡ್ತಾ ಇದ್ದೀರಾ? ನಾನಿನ್ನು ಹೇಳ್ಬೇಕಾದ್ರೂ ವಿಚಾರನೇ ಹೇಳಿಲ್ಲ. ಸತ್ಯಭಾಮ ಅನ್ನೋಳು ನಿಮ್ಮಪ್ಪನ ಎರಡನೇ ಹೆಂಡತಿ. ಸತ್ಯಭಾಮಗೆ ಒಬ್ಳು ಮಗಳಿದ್ದಾಳೆ. ಆ ಮಗಳ ಅಪ್ಪನ ಹೆಸರು ನಾರಾಯಣ ಆಚಾರ್. ನಾನ್ ತಪ್ಪು ಮಾಡಿದೀನಿ, ನನ್ನ ಮನೆಯಿಂದ ಆಚೆ ಹಾಕ್ಬೇಕು ಅನ್ನೋದಕ್ಕೂ ಮುಂಚೆ ನಿಮ್ಮ ಗಂಡ ತಪ್ಪು ಮಾಡಿದಾರ ಇಲ್ವಾ ಅಂತ ಕ್ಲಾರಿಟಿ ತಗೊಳ್ಳಿ. ನೋಡಿ, ಇದೇ ಕಟು ಸತ್ಯ. ಸತ್ಯಭಾಮ ಇವ್ರ ಹೆಂಡತಿ, ಇವ್ರಿಗೊಬ್ಳು ಮಗಳಿದ್ದಾಳೆ. ಅವಳು ಇನಿಷಿಯಲ್ ಅಲ್ಲಿ ಇರೋದು ನಾರಾಯಣಾಚಾರ ಅವ್ರ ಹೆಸರು. ಅವಳ ಮೈಯಲ್ಲಿ ಹರಿತಾ ಇರೋದು ನಾರಾಯಣಾಚಾರ ರಕ್ತ. ಕೇಳ್ರಿ ಇವ್ರನ್ನ, ಸತ್ಯಭಾಮ ಅಂತ ಇವ್ರ ಹೆಂಡತಿ ಇಲ್ಲ ಅಂತ ಹೇಳ್ಸಿ ನೋಡೋಣ. ಅವಳು ಹೇಳ್ತಾರ ಸುಳ್ಳು ಅಂತ ಅವಳ ಕೆಂದಾಗ ಹೊಡೆದು ಏನ್ರಿ? ಹೊಡಿರಿ ಅಪ್ಪ, ಹೊಡಿರಿ. ನೀವು ಹೊಡೆಯೋ ಏಟಿಗೆ ಅವಳಿಗೆ ಸತ್ತಾದ್ರೂ ಪರವಾಗಿಲ್ಲ, ನಿಮ್ ಬದ್ಲು ನಾನು ಹೋಗ್ತೀನಿ ಜೈಲಿಗೆ. ಹೌದು ಅಪ್ಪ, ಈ ಪಾಪಿ ಬಾಯಿಂದ ಇಂಥ ಮಾತೆಲ್ಲ ಕೇಳಿಸ್ಕೊಳಕ್ ಆಗ್ತಿಲ್ಲ.